ತುಂಬ ಜನ ಈ ಕಾಮೆಂಟ್ಸ್ ಹೇಗೆ ಮಾಡಿದಾರಪ್ಪ ಅಂದರೆ, ನಿಮಗೇನೂ ಗೊತ್ತಿಲ್ಲ, ಅದು ತಿಳ್ಕೊಂಡು ಮಾತಾಡಿ. ನೋಡಿ, ನೀವು ಕರೆಕ್ಟಾಗಿ ವೀಡಿಯೋ ನೋಡಿಲ್ಲ. ಆ್ಯಕ್ಚುಲಿ ಆ ವೀಡಿಯೋದಲ್ಲಿ ನಾನು ಯಾವುದೋ ನೆಗೆಟಿವ್ಸ್ ಹೇಳಿಲ್ಲ. ಸತ್ಯಯುಗ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು 3 ಡೇಸ್ ಬ್ಯಾಕ್ ಒಂದು ಬ್ರಹ್ಮಕುಮಾರಿ ಸಮಾಜದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆಲವಾರು ವಿಚಾರಗಳನ್ನು ಅಲ್ಲೊಬ್ಬರು ಸಾಧಕರು ಕೂಡ ಹಂಚ್ಕೊಂಡಿದ್ರು. ತುಂಬ ಜನ ಈ ಕಾಮೆಂಟ್ಸ್ ಹೇಗೆ ಮಾಡಿದಾರಪ್ಪ ಅಂದರೆ, ನಿಮಗೇನೂ ಗೊತ್ತಿಲ್ಲ, ಅದು ತಿಳ್ಕೊಂಡು ಮಾತಾಡಿ, ಅರ್ಧರ್ಧ ನಾಲೆಜ್ ಮಾತಾಡಿದ್ದೀರಾ, ಹಾಗೆ ಹೀಗೆ ತುಂಬ ಕೆಲವು ನೆಗೆಟಿವ್ಸ್ ಕಾಮೆಂಟ್ಸ್ ಮಾಡಿದ್ದಾರೆ. ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ನೋಡಿ, ನೀವು ಕರೆಕ್ಟಾಗಿ ವೀಡಿಯೋ ನೋಡಿಲ್ಲ. ಆ್ಯಕ್ಚುಲಿ ಆ ವೀಡಿಯೋದಲ್ಲಿ ನಾನು ಯಾವುದೋ ನೆಗೆಟಿವ್ಸ್ ಹೇಳಿಲ್ಲ. ಪಾಲಿಸ್ಟ್ ವೇನಲ್ಲಿ ಮಾತಾಡಿದ್ದೀನಿ. ನಾನು ಹೇಳಿದ್ನಲ್ಲ, 1988-89 ಅವರು ಬ್ರಹ್ಮಕುಮಾರಿ ಸಮಾಜಕ್ಕೆ ಒಂದು ಸರಿ ಹೋಗಿದ್ದಾಗ ಅಲ್ಲಿ ಒಂದು ದೊಡ್ಡ ಸೆಷನ್ ಮಾಡಿ ಹೇಳಿದ್ರು ನಮಗೆ, 2000 ಇಸವಿಗೆ ಪ್ರಳಯ ಆಗುತ್ತೆ ಅಂತ. ಆಮೇಲೆ ಮಧ್ಯೆಲ್ಲ ಹೋಗಿದೆ, ಪ್ರಳಯ ಅಂದರೆ ಎಲ್ಲರೂ ನಾಶ ಆಗಿಬಿಡ್ತಾರೆ, ಇಲ್ಲಿ ಯಾರು ಧ್ಯಾನ ಮಾಡಿಕೊಂಡು ಈ ಪಂಥವನ್ನು ಫಾಲೋ ಮಾಡ್ತಾರೋ ಅವರನ್ನು ಸತ್ಯಯುಗಕ್ಕೆ ಕರ್ಕೊಂಡು ಹೋಗ್ತಾರೆ, ಉಳಿದರೆಲ್ಲ ನಾಶ ಆಗಿಬಿಡ್ತಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ನಾವು ಅದನ್ನು ನಂಬಿದ್ವಿ, ನಂಬಿಕೊಂಡು ಪ್ರಳಯ ಆಗುತ್ತೆ ಆಗುತ್ತೆ ಅಂತ ಕಾಯ್ತಾಯಿದ್ವಿ, ಪುಸ್ತಕಗಳೆಲ್ಲ ಓದ್ತಾಯಿದ್ವಿ, ಅದು ಬೇರೆ ವಿಷಯ. ಇಲ್ಲಿ ಒಂದು ಸೂಕ್ಷ್ಮತೆನ ಅರ್ಥ ಮಾಡ್ಕೊಳ್ಳಿ ನೀವು. ಬ್ರಹ್ಮಕುಮಾರಿ ಸಮಾಜದ ಮೇನ್ ಪ್ರಿನ್ಸಿಪಲ್ ಏನು? ಈ ಸೃಷ್ಟಿಯಲ್ಲಿ ಇರತಕ್ಕಂಥ ಜನರಲ್ಲಿ ಅಂಧಕಾರ, ಮಾಯೆ, ಅರಿಷಡ್ ವರ್ಗಗಳು ತುಂಬಿಕೊಂಡಿದೆ. ಇದೆಲ್ಲದರಿಂದ ಮುಕ್ತರಾಗಿ ನಾವು ಶಿವನ ಹತ್ರಕ್ಕೆ ಹೋಗ್ಬೇಕು, ಬಾಬನ ಹತ್ರಕ್ಕೆ ಹೋಗ್ಬೇಕು, ಬಾಬಾ ಅಂತ ಕರೀತಾರೆ, ಶಿವನ ಹತ್ರಕ್ಕೆ ಹೋಗ್ಬೇಕು, ಅಥವಾ ಇಲ್ಲೇ ಇದ್ದರೆ ಇವರೆಲ್ಲ ಕಡಿಮೆ ಆಗ್ತಾರೆ, ಸತ್ಯಯುಗ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ಒಂದು ಸರಳವಾದ ಕೆಲವು ಪ್ರಶ್ನೆಗಳನ್ನು ಕೇಳ್ತೀರಿ, ನೀವು ಉತ್ತರ ಕೊಡಿ. ಬ್ರಹ್ಮಕುಮಾರಿ ಸಮಾಜಕ್ಕೆ ಹೋಗೋರು, ಈಗ ತೇತ್ರಾಯುಗದಲ್ಲಿ ರಾಮ ದೇವರಾಗಿದ್ದ ಏನಾಗಿದ್ದ? ತೇತ್ರಾಯುಗದಲ್ಲಿ ರಾಮ ದೇವರಾಗಿದ್ದ, ರಾಮರಾಜ್ಯ ದೊಡ್ಡ ಗ್ರಂಥ ಇದೆ ರಾಮಾಯಣ, ಆ ಭಗವಂತ ಅಂತ ನಾವು ಒಪ್ಕೊಂತೀವಲ್ವಾ? ಒಪ್ಕೊಂಡ್ಮೇಲೆ ರಾಮ ಹಾಗೆ ಇರಬೇಕಾಯ್ತು, ರಾಮರಾಜ್ಯ ಹಾಗೆ ಇರಬೇಕಾಯ್ತು, ಯಾಕೆ ಅದನ್ನು ತೇತ್ರಾಯುಗವನ್ನು ಕೊನೆ ಮಾಡಿದ್ರಿ? ದೇವರೇ ತಾನೇ ಇದ್ದುದು, ಸಾಮಾನ್ಯರಾದರೂ ಬೇರೆ, ತೇತ್ರಯುಗ ಹಾಗೆ ಕಂಟಿನ್ಯೂ ಆಗಬೇಕಾಯ್ತು. ಓಕೆಪ್ಪ, ನೆಕ್ಸ್ಟ್ ದ್ವಾಪರ ಯುಗ, ಯುಗ ಯಾಕೆ ಬದಲಾಗಬೇಕಾಯ್ತು? ದೇವರು ಒಬ್ಬನೇ ಇರಬೇಕಾದಾಗ, ಸರ್ವಶಕ್ತನಾದ ಈ ಸೃಷ್ಟಿಕರ್ತ ಒಬ್ಬನೇ ಇರಬೇಕಾದಾಗ ಯುಗದ ಅಂತ್ಯ ಯಾಕೆ ಬೇಕಿತ್ತು? ಯಾಕೆ ನೀನೇ ಅಲ್ಲಿದ್ದೀಯಲ್ಲ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ದೇವರಾಗಿದ್ದಾನೆ, ವಿಶ್ವರೂಪ ದರ್ಶನವನ್ನು ತೋರಿದ್ದಾನೆ, ಅನ್ಯಾಯವನ್ನು ಹೋಗಲಾಡಿಸಿದ್ದಾನೆ, ಅವನೇ ಯುದ್ಧ ಮಾಡಿಸಿ ಲಕ್ಷಾಂತರ ಸೈನಿಕರನ್ನು ಸಾಯಿಸಿ ಧರ್ಮವನ್ನು ಸ್ಥಾಪನೆ ಮಾಡಿ ಆದಮೇಲೆ ಅದು ಸತ್ಯ ತಾನೇ, ಧರ್ಮ ತಾನೇ ಉಳ್ಕೊಂಡದ್ದು, ಧರ್ಮ ಉಳಿಸೋಕೆ ತಾನೇ ಯುದ್ಧ ಮಾಡಿದ್ದು, ಧರ್ಮ ಉಳ್ಕೊಂಡ್ಮೇಲೆ ದ್ವಾಪರ ಯುಗ ಕಂಟಿನ್ಯೂ ಆಗಬೇಕಾಗಿತ್ತು, ಅದನ್ನು ಯಾಕೆ ಮುಳುಗಿಸಿದ್ರಿ? ಅದಾದಮೇಲೆ ಕಲಿಯುಗ ಬಂತು. ಏನು ದೇವರಂದ್ರೇನು, ಕಾನ್ಸೆಪ್ಟ್ ಅಂದ್ರೇನು? ಇವೆಲ್ಲ ಕಪೋಲ ಕಲ್ಪಿತ ಕಥೆಗಳು. ಈ ಸೃಷ್ಟಿ ಹೇಗೆ ಬರ್ತಾ ಇದೆ, ಹೇಗೆ ಹುಟ್ಟಿದೆ, ಜನ ಹೇಗೆ ಬರ್ತಾರೆ, ಏನು ಮಾಡ್ತಾರೆ, ಯಾರಿಗೂ ಗೊತ್ತಿಲ್ಲ. ಈಗ ಅರಿಷಡ್ ವರ್ಗಗಳಲ್ಲಿ ಮೊದಲನೇದು ಏನು? ಕಾಮ. ಕಾಮದ ಅರ್ಥ ಬೇರೆ ಬೇರೆ ಇದೆ, ಸ್ತರಗಳಲ್ಲಿದೆ. ಇಲ್ಲಿ ಬರೋದು ಸೆಕ್ಸ್. ಏನು ಅಲ್ಲೇನು ಮಾಡ್ತೀವಿ, ಬ್ರಹ್ಮ ಕುಮಾರ ಕುಮಾರಿ ಅಂತ ಕರಿತೀವಿ, ಆಶ್ರಮದಲ್ಲಿ ಯಾರೂ ಮದುವೆ ಆಗಂಗಿಲ್ಲ. ಸೆಕ್ಸ್ಗೆ ಎಗೆನೆಸ್ಟ್, ನೀನು ಹೊರಗಡೆ ಬೇಕಾದ್ರೆ ಮದುವೆ ಮಾಡ್ಕೊಂಡಿರ್ಬೋದು, ಅಲ್ಲಿಂದ ಬಂದು ಸಾಧನೆ ಮಾಡ್ಕೊಂಡು ಹೋಗ್ಬೋದು, ಆಶ್ರಮದಲ್ಲಿ ಆಗಂಗಿಲ್ಲ, ಅದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಇಲ್ಲ. ಸೊ ಸೃಷ್ಟಿಕರ್ತನ ಕೆಲಸ ಏನು, ಬ್ರಹ್ಮನ ಕೆಲಸ ಏನು, ಸೃಷ್ಟಿ ಮಾಡೋದು, ಏನಾದರೂ ಆಪರೇಷನ್ ಮಾಡೋದನ್ನು, ಫ್ಯಾಮಿಲಿ ಪ್ಲಾನಿಂಗ್ ಮಾಡೋದನ್ನು ಕಂಡಿಡಿದಿಲ್ಲ ಅಂದಿದ್ದರೆ ಮನುಷ್ಯ ಈಗ ಎಷ್ಟು ಜನ ಆಗ್ತಿದ್ರು ಗೊತ್ತಾ? ಭಾರತದಲ್ಲಿ 140 ಕೋಟಿ ಜನ ಇದ್ದಾರೆ, 200 ಕೋಟಿ ಆಗಿಬಿಡ್ತಿದ್ರು. ಭೂಮಿ ಮೇಲೆ ಒಂದು 800 ಕೋಟಿ ಇದೆ, 1000 ಕೋಟಿ ಆಗಿಬಿಡ್ತಾ ಇತ್ತು. ಈಗಿರೋ ಜನಸಂಖ್ಯೆ ಜಾಸ್ತಿ ಆಗಿಬಿಟ್ಟೆ, ಆಕ್ರಂದನ ಯುದ್ಧಗಳು ಏನೆಲ್ಲ ನಡೀತಾ ಇದೆ, ಬಿಕಾಸ್ ಜನಸಂಖ್ಯೆ ಜಾಸ್ತಿ ಆಗಿದೆ, ಬುದ್ಧಿವಂತಿಕೆ ಕಡಿಮೆ ಆಗಿದೆ. ನಾನು ಸಿಂಪಲ್ಲಾಗಿ ನಿಮ್ಗೆ ಹೇಳ್ತೀನಿ,
ಒಂದು ಹಸು ಕಟ್ಟು ಹುಲ್ಲಾಕಿ ಅದು ಮೇಯ್ಕೊಂಡು ಆರಾಮಾಗಿರುತ್ತೆ, ಇನ್ನೊಂದು ಹಸು ಜೊತೆ ಕಟ್ಟಿ ಒಂದೇ ಹೊರೆ ಹುಲ್ಲಾಕಿ ಸ್ವಲ್ಪ ಹಂಚ್ಕೊಂಡು ಮೇಯ್ಕೊಂಡಿರ್ತವೆ. ಅದೇ ಐದು ಹಸುಗಳು ಬಂದುಬಿಟ್ರೆ ಕಿತ್ತಾಡ್ತವೆ, ಅವೇ ಜಗಳಕ್ಕೆ ಬಿದ್ದುಬಿಡ್ತವೆ ಆಹಾರಕ್ಕೋಸ್ಕರ. ಜನಸಂಖ್ಯೆ ಜಾಸ್ತಿ ಆಗಿದೆ. ಸೊ ಬ್ರಹ್ಮ ಏನು ಮಾಡ್ತಿದ್ದಾನೆ? ಸೃಷ್ಟಿ ಕಡಿಮೆ ಮಾಡ್ಬೇಕು ತಾನೇ. ವೇರ್ ಈಸ್ ಬ್ರಹ್ಮ ದೆನ್? ಸೊ ಜನಸಂಖ್ಯೆ ಜಾಸ್ತಿ ಆಗಿದೆ. ಇನ್ನೊಂದು ಸಿಂಪಲ್ಲಾಗಿ ಯೋಚನೆ ಮಾಡಿ ನೋಡಿ, ಉತ್ತರ ಕೊಡ್ತಾ ಹೋಗಿ ನೀವು. ಕ್ರೋಧ, ಪಾಕಿಸ್ತಾನ್ ಬಾರ್ಡ್ರಿಗೆ ಹೋಗಿ, ಇಂಡಿಯನ್ ಬಾರ್ಡ್ರಿಗೆ ಹೋಗಿ, ಅಲ್ಲಿ ನಮ್ಮ ಸೈನಿಕರು ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ, ಚಳಿನಲ್ಲಿ ಹಿಮದಲ್ಲಿ. ಕೆಲವು ಇಮೇಜ್ ಆಗ್ತೀವಿ ನೋಡಿಬೇಕಾದ್ರೆ ಏನು ಕಷ್ಟಪಡ್ತಾರೆ ಅಂದರೆ ಅದನ್ನು ಕಲ್ಪನೆ ಮಾಡ್ಕೊಳೋಕ್ಕಾಗಲ್ಲ. ಒದ್ದಾಡ್ಕೊಂಡು ಹೋಗ್ತಾರೆ ಅಲ್ಲಿ, ರಾತ್ರಿ ಹಗಲು ರಾತ್ರಿ ಅಲ್ಲಿ ಕಾಯ್ತಾ ಇದ್ದಾರೆ. ಅವನು ಅಲ್ಲಿ ಕಾದಿಲ್ಲ ಅಂದಿದ್ರೆ ಆ ಕಡೆಯಿಂದ ಟೆರರಿಸ್ಟ್ಗಳು ಬಂದಾಗ ಅವನು ಕೊಲ್ಲಬಾರ್ದು, ಅದು ಹಿಂಸೆ ಆಗುತ್ತೆ, ನೀನು ಕೋಪ ಮಾಡ್ಕೋಬಾರ್ದು ಅಂತ ಇದ್ದರೆ ಬ್ರಹ್ಮಕುಮಾರಿ ಸಮಾಜಗಳು ಕೇವಲ 4-5 ದಿನಗಳಲ್ಲಿ ಉಡಿಸಾಗ್ಬಿಡ್ತವೆ, ಒಡೆದಾಕ್ಬಿಡ್ತಾರೆ. ಟೆರರಿಸ್ಟ್ಗಳು ಒಳಗಡೆ ಬಂದು ದೇವಸ್ಥಾನಗಳು ಎಲ್ಲರೂ ಒಡೆದಾಕ್ಬಿಡ್ತಾರೆ ಟೆರರಿಸ್ಟು. ಬಾರ್ಡ್ರನ್ನ ಬಂದ್ ಮಾಡಿ ನೋಡಿ, ಬಾರ್ಡ್ರನ್ನ ಸುಮ್ಮನೆ ಫ್ರೀ ಬಿಟ್ಬಿಡಿ, ಒಂದು ವಾರ ಸಾಕು, ಎಷ್ಟು ಜನ ಬರ್ತಾರೆ ಅಂತ. ಅಲ್ಲಿ ಕ್ರೋಧ ಬೇಕು, ಅಲ್ಲಿ ಸಾಯಿಸುವುದೇ ಧರ್ಮ. ಪೊಲೀಸ್ನವ್ರು ಹೆಂಗಿರ್ತಾರೆ, ಮಿಲ್ಟ್ರಿ ಎಷ್ಟಿದೆ ಸಣ್ಣ ಪುಟ್ಟ ನಮ್ಮ ಮಿಲ್ಟ್ರಿ ಇರೋದು, 6 ಲಕ್ಷ ಕೋಟಿ ಡಿಫೆನ್ಸ್ಗೆ ನಾವು ಖರ್ಚು ಮಾಡ್ತಾ ಇರೋದು, ದೊಡ್ಡ ದೊಡ್ಡ ವೆಪನ್ಸ್ ಕಂಡಿಡಿತಾ ಇದ್ದೀವಿ. ಅಲ್ಲೋಗಿ ಬಾರ್ಡ್ರಲ್ಲಿ ನಿಂತ್ಕೊಂಡು ನೀವು ಬ್ರಹ್ಮಕುಮಾರ ಸಮಾಜದವ್ರು ಹೇಳಿ, ನೋಡ್ರಪ್ಪ ಇದು ಹಿಂಸೆ, ಯಾರು ಯುದ್ಧ ಮಾಡಬೇಡಿ ಅಂತ. ಯುಕ್ರೇನ್ಗೆ ಹೋಗಿ, ಪಾಪ ಮುಗ್ಧ ಮಕ್ಕಳು, ಹೆಂಗಸರು ಮಕ್ಕಳು, ಯಾವುದೋ ಬಾಂಬ್ ಬೀಳುತ್ತೆ ಸಾಯ್ತಾ ಇದ್ದಾರೆ, ಅದನ್ನು ನೋಡಿ, ದೃಶ್ಯಗಳನ್ನು ನೋಡಿ ಎಷ್ಟು ಕರುಳು ಹಿಂಡು ಬರುತ್ತೆ ಅಂತ. ಯಾರ್ದೋ ಮಾಡೋ ತಪ್ಪಕ್ಕೆ ಇನ್ಯಾರ್ದೋ ಸಾಯ್ತಾರೆ. ಅಲ್ಲಿ ಹೋಗಿ ಹೇಳ್ರಪ್ಪ ನೀವು, ರಷ್ಯಾ ಪ್ರೆಸಿಡೆಂಟ್ಗೂ ಯುಕ್ರೇನ್ ಪ್ರೆಸಿಡೆಂಟ್ ಇಬ್ಬರು ಕುರ್ತ್ಕೊಂಡು ಬ್ರಹ್ಮಕುಮಾರಿ ಸಮಾಜದವರು ಶಾಂತಿಯಾಗಿರಿ, ಇದೆಲ್ಲ ಮೋಹ, ಇದೆಲ್ಲ ಭ್ರಮೆ, ಸತ್ಯಯುಗ ಪ್ರಾರಂಭ ಆಗುತ್ತೆ, ಯುದ್ಧ ಮಾಡಬೇಡಿ ಅಂತ ನಿಲ್ಲಿಸಿ ನೋಡೋಣ. ಅಲ್ಲಿಂದ ಬನ್ನಿ ಇಲ್ಲಿಗೆ ನಮ್ಮ ಇಸ್ರೇಲ್ಗೆ. ಪ್ಯಾಲೆಸ್ಟೈನಿಯನ್ಸು ಮುಸ್ಲಿಮ್ಸು ಅವ್ರ ಟೆರರಿಸ್ಟ್ಗಳು ಒಳಗಡೆ ನುಗ್ಗಿ ಹೆಂಗೆ ಹೊಡೆದಾಕಿದ್ರು, ಹೆಂಗೆ ಕದ್ಕೊಂಡು ಹೋದರು, ಆಮೇಲೆ ಇವ್ರಿಗೆ ಬಾಂಬ್ ಹೆಂಗೆ ಹಾಕಿದ್ರು, 40,000 ಜನ ಹೆಂಗೆ ಸತ್ತರು, ಈಗಲೂ ಸಾಯ್ತಾ ಇದ್ದಾರೆ. ಅಲ್ಲಿ ಹೋಗ್ರಪ್ಪ, ಆಗಲ್ಲ. ಕಾಮ, ಕ್ರೋಧ, ಮದ, ಮಾಶ್ಚರ್ಯ, ಲೋಭ, ಏನೇನು ಇದೆಯೋ ಆಸೆಗಳು ಎಲ್ಲವೂ ಇದೆಯೋ, ಅದು ಹೇಳಕ್ಕೆ ಚಂದ, ಕೇಳಕ್ಕೆ ಚಂದ, ಅಲ್ಲಿ ಬಂದವ್ರಿಗೆ ಚಂದ, ಬಟ್ ಈ ಸೃಷ್ಟಿನಲ್ಲಿ ಅವೆಲ್ಲವೂ ಇದೆ. ಅದನ್ನು ಸ್ವೀಕಾರ ಮಾಡಲೇಬೇಕು, ಅದನ್ನು ಪೂರ್ತಿ ವ್ಯಾನಿಶ್ ಮಾಡೋಕ್ಕಾಗಲ್ಲ, ಪೂರ್ತಿ ತೆಗೆದಾಕೋಕ್ಕಾಗಲ್ಲ. ಈ ದೃಷ್ಟಿಕೋನದಲ್ಲಿ ನಾನು ಹೇಳಿದೆ, ನೀವು ಅಲ್ಲಿ ಹೋಗಿ ಕಾಮಕ್ರೋಧ ಅರಿಷಡ್ ವರ್ಗಗಳನ್ನು ಬಿಟ್ಟರೆ ಮನಸ್ಸು ಧ್ಯಾನ ಮಾಡದೆ ಮನಸ್ಸು ಶಾಂತವಾಗುತ್ತೆ. ನನ್ನ ಹತ್ರ ಯಾರಾದರೂ ಕೌನ್ಸಿಲಿಂಗ್ ಬಂದರೆ ಅವ್ರ ಮನಸ್ಥಿತಿಯನ್ನು ನೋಡ್ತೀನಿ. ನೋಡ್ಬಿಟ್ಟು ಕೆಲವರು ಹೆಣ್ಮಕ್ಳುಗಳೆಲ್ಲ ಬರ್ತಾರೆ, ಅವ್ರು ಹೇಳ್ತಾರೆ ನಾವು ಬದುಕೋಕ್ಕಾಗಲ್ಲ, ಸೂಯಿಸೈಡ್ ಟೆಂಡೆನ್ಸಿಯಿಂದ ಆತ್ಮಹತ್ಯೆ ಮಾಡ್ಕೋಬೇಕು ಅನಿಸ್ತಾ ಇದೆ, ಅಷ್ಟೊಂದು ಸಮಸ್ಯೆಗಳಿದೆ, ಗಂಡನ ಸಮಸ್ಯೆ, ಈ ಸಮಸ್ಯೆ. ಅವರ ಮನಸ್ಥಿತಿ ನೋಡ್ಕೊಂಡು ಅವ್ರಿಗೆ ಹೇಳ್ತೀನಿ ನಾನು, ಬ್ರಹ್ಮಕುಮಾರಿ ಸಮಾಜಕ್ಕೆ ಹೋಗಿ ಅಂತ. ಯಾಕೆಂದರೆ ಅವ್ರಿಗೆ ಇಲ್ಲಿ ಬದುಕಿ ಈ ಸಮಾಜದಲ್ಲಿ ಈ ಸಂಸಾರದಲ್ಲಿ ಬದುಕುವ ಶಕ್ತಿ ಇರಲ್ಲ ಅವ್ರಿಗೆ. ಬದುಕುವ ಶಕ್ತಿ ಇರುವವ್ರಿಗೆ ಹೇಳ್ತೀನಿ, ಯಾವ ಬ್ರಹ್ಮಕುಮಾರಿ ಸಮಾಜ, ಯಾವ ಆಶ್ರಮಗಳು ಬೇಕಾಗಿಲ್ಲ. ನೀವು ಆರೋಗ್ಯ ಕಾಪಾಡಿಕೊಳ್ಳಿ, ಯೋಗ ಮಾಡಿ, ವಾಕಿಂಗ್ ಮಾಡಿ, ಚೆನ್ನಾಗಿ ತಿನ್ನಿರಿ, ಟ್ರಾವೆಲ್ ಮಾಡಿ, ಮಧ್ಯೆ ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಒಳ್ಳೆಯ ಜೊತೆ ಇರಿ ಅಂತ ಹೇಳ್ತೀನಿ. ಕೆಲವ್ರಿಗೆ ಅಲ್ಲಿ ಹೋಗಿ ಅಂತೀನಿ. ಯಾಕೆ ಅಂದರೆ ಈ ಸೃಷ್ಟಿನಲ್ಲಿ ಎಲ್ಲ ಆಶ್ರಮಗಳದು ಅದರದೇ ಆದ ವ್ಯಾಲ್ಯೂಸ್ ಇರುತ್ತೆ, ಅದು ಕೆಲವ್ರಿಗೆ ಸೆಟ್ ಆಗುತ್ತೆ. ಈಗ ರವಿಶಂಕರ್ ಆಶ್ರಮ ಇದೆ, ತುಂಬ ಜನಕ್ಕೆ ಅದು ಅನುಕೂಲ ಆಗುತ್ತೆ, ಕೆಲವರು ಅದು ಇಷ್ಟಪಡೋದಿಲ್ಲ. ಸದ್ಗುರು ಆಶ್ರಮ ಇದೆ, ತುಂಬ ಜನಕ್ಕೆ ಅದು ಅನುಕೂಲ ಆಗುತ್ತೆ, ಹೋಗಿ ನಿಮ್ಗೆ ಏನೆಲ್ಲ ಸಿಗುತ್ತೋ ಅದು ಹೋಗಿ, ಅಲ್ಟಿಮೇಟ್ಲಿ ಯು ಶುಡ್ ಬಿ ಹ್ಯಾಪಿ. ಸೊ ಇಲ್ಲಿ ಬ್ರಹ್ಮಕುಮಾರ ಸಮಾಜದಲ್ಲಿ ಎಷ್ಟೊಂದು ಸೊಗಸಾಗಿದೆ ಅಂದರೆ ಕೇವಲ ಒಂದು ಸುಳ್ಳಿನ ಭ್ರಮೆಯನ್ನು ಕ್ರಿಯೇಟ್ ಮಾಡ್ತಾರೆ. ಶಿವ ಬರ್ತಾನೆ, ನಮ್ಮನ್ನೆಲ್ಲ ಕಾಪಾಡ್ತಾನೆ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾನೆ, ಇದೆಲ್ಲ ಪ್ರಪಂಚ ಹೋಗ್ಬಿಡುತ್ತೆ, ಸತ್ಯಯುಗ ಪ್ರಾರಂಭ ಆಗುತ್ತೆ, ಅದು ಮಾತ್ರ ಸುಳ್ಳು. ಧ್ಯಾನ ಸತ್ಯ, ವಿಚಾರಗಳ ಸತ್ಯ, ಸಂಸಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಹೋಗಲಾಡಿಸೋದು ಹೇಗೆ ಅಂತ ಹೇಳ್ಕೊಡ್ತಾರಲ್ಲ ಅದು ಸತ್ಯ. ಸಮಾಜದಲ್ಲಿ ಎಲ್ಲ ಸಮಸ್ಯೆಗಳು ಹೇಗಿದೆ ಅದನ್ನು ಸ್ವೀಕಾರ ಮಾಡಿ ಸುಖವಾಗಿ ಹೇಗೆ ಬದುಕಬೇಕು ಅನ್ನೋದು ಸತ್ಯ. ಬಟ್ ಅದೇ ಜೊತೆಗೆ ಸಮಸ್ಯೆ ಇರೋದು ಸತ್ಯ. ಆದರೆ ಇದೆಲ್ಲವನ್ನು ಮೀರಿ ಒಂದು ಯಾವುದೋ ಸತ್ಯ ಯುಗ ಪ್ರಾರಂಭ ಆಗುತ್ತೆ, ಮೇಲೆ ಕರ್ಕೊಂಡು ಹೋಗ್ತಾರೆ, ನಾವು ಹೋಗ್ತೀವಿ, ನಮಗೆ ಹೊಸ ಪ್ರಪಂಚ ಬರುತ್ತೆ, ಅದು ಸುಳ್ಳು. ಅಂದರೆ
ಪರಗಳ ಹೇಳಿ ಸುಳ್ಳನ್ನು ನಂಬಿ ಬದುಕಿದಾಗ, ನಂಬಿಕೆಯಲ್ಲಿ ಸುಳ್ಳನ್ನೇ ನಂಬಿ ಬದುಕಿದ್ರೂ ಕೂಡ ಕೆಲವರು ಶಾಂತಿ ಸಿಗುತ್ತೆ. ಯಾಕೆಂದರೆ ಈಗ ಸ್ವರ್ಗ ನರಕನ ನಂಬಲ್ವಾ, ಸ್ವರ್ಗ ನರಕ ನಂಬಿದವ್ರಿಗೆ ನೆಮ್ಮದಿ ಸಿಗುತ್ತೆ, ಅಯ್ಯೋ ಸತ್ತಮೇಲಾದ್ರೂ ಖುಷಿಯಾಗಿರ್ತೀವಿ ಅಂತ. ನಂಬಿದವ್ರವ್ರಿಗೆ ಇಲ್ಲೇ ಅದನ್ನು ಅನುಭವಿಸ್ತಾರೆ, ಇಲ್ಲೇ ಆನಂದಿಸ್ತಾರೆ, ಇದು ಮೆಚುರಿಟಿ ಬೇರೆ. ಸೊ ಈಗ ನಾನು ನಿಮಗೇನು ಹೇಳೋ ಕೊರಟೆ ಅಂದರೆ, ಈ ಸೃಷ್ಟಿನಲ್ಲಿ ನಾನು ಮೊದಲೇ ಹೇಳಿದ್ದೆ ನೋಡಿ, ತೇತ್ರಾಯುಗ, ದ್ವಾಪ್ರಾಯುಗ, ಕಲಿಯುಗ, ಈ ಎಲ್ಲ ಅಡುಗ್ಲಜ್ಜಿ ಕಥೆಗಳು. ಆಯಾಯ ಸ್ತರದಲ್ಲಿ ಕೆಲವಾರು ವಿಚಾರಗಳು, ಚಿಂತನೆಗಳು ಸೃಷ್ಟಿನಲ್ಲಿ ಬಂದಿರ್ತವೆ, ಹೋಗಿರ್ತವೆ. ಬಟ್ಟು ಇದು ಯಾಕೆ ಕೊನೆ ಆಗಬೇಕಾಗಿತ್ತು ಯೋಚನೆ ಮಾಡಿ ನೋಡಿ. ತೇತ್ರಾಯುಗದಲ್ಲಿ ರಾಮ ಇದ್ದ, ಯಾಕೆ ಕೊನೆ ಮಾಡಬೇಕಾಗಿತ್ತು? ದ್ವಾಪರಯುಗದಲ್ಲಿ ಕೃಷ್ಣ ಇದ್ದ, ಯಾಕೆ ಕೊನೆ ಮಾಡಬೇಕಾಗಿತ್ತು? ಈ ಕಲಿಯುಗದಲ್ಲಿ ಕಲ್ಕಿ ಬೇರೆ ಬರ್ತಾರೆ ಅಂತ ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಅದಕ್ಕೂ ಹೇಳ್ತಾ ಇದ್ರಿ ಬೈ, ಈ ಮೂರ್ನಾಲ್ಕು ವರ್ಷದಲ್ಲಿ ಎಲ್ಲ ಸುರೋಗದ ಸಮಸ್ಯೆಗಳಂತ. ನಾನೇ ಜನರಲ್ಲಾಗಿ ಹೇಳ್ತೀನಿ, ಈಗಿರೋ ಮನುಷ್ಯನ ಮನಸ್ಥಿತಿಗಳೆಲ್ಲ ನೋಡಿದ್ರೆ ಯುದ್ಧಗಳು ಪ್ರಾರಂಭ ಆಗ್ತವೆ ಅಂತ. ಅರ್ಥ ಆಗ್ತಿದೆಯಾ? ಒಂದಂತೂ ನಂಬ್ಕೊಳ್ರಪ್ಪ, ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಈ ಸೃಷ್ಟಿನಲ್ಲಿ ಎಲ್ಲವನ್ನು ಸರಿಯಾಗಿ ಮಾಡಿ ಬದುಕ್ತೀನಿ ಅನ್ನೋದು ಕಷ್ಟ. ಸ್ವೀಕರಿಸಿ, ಬುದ್ಧಿಯನ್ನು ಉಪಯೋಗಿಸಿ ನಿಮ್ಮ ಜೀವನ ನಿರೂಪಿಸ್ಕೊಳ್ಳಿ. ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳೋಕ್ಕೆ ಯಾವ ದಾರಿ ಸಿಗುತ್ತೆ ಯಾವುದನ್ನು ಬೇಕಾದ್ರೂ ಫಾಲೋ ಮಾಡಿ. ಅರ್ಥ ಆಯ್ತಾ? ನೀವು ಯಾರಿಗೂ ತೊಂದರೆ ಕೊಡದಂಗೆ ಬದುಕಿದ್ರೆ ಅದೇ ನಿಜವಾದ ಯೋಗ. ಸಾಧ್ಯ ಆದರೆ ಕೊಡು, ಇಲ್ಲ ಅಂದರೆ ಸುಮ್ಮನೆ ಇರು. ಬಟ್ ನಂದೇ ಸತ್ಯ ಅಂತ ಯಾರು ಹೇಳೋಕ್ಕೆ ಹೋಗಬೇಡಿ. ಯಾಕೆಂದರೆ ಥ್ರೋಔಟ್ ವರ್ಲ್ಡ್ ಸತ್ಯ ಬ್ರಹ್ಮಕುಮಾರಿ ಆಗಿದ್ದರೆ ಅದೊಂದೇ ಇರಬೇಕಾಗಿತ್ತು. ಇನ್ಯಾವ ಧರ್ಮಗಳು ಇರಬೇಕಾಗಿರಲಿಲ್ಲ. ಎಷ್ಟೊಂದು ಧರ್ಮಗಳಿವೆ, ಎಷ್ಟೊಂದು ದೇವರುಗಳಿವೆ, ಎಷ್ಟೊಂದು ದೇವತೆಗಳಿದೆ, ಎಷ್ಟೊಂದು ಸಂಘರ್ಷಗಳು ನಡೀತಾ ಇದೆ. ಸೊ ನಿಮ್ಮದು ಒಂದು ಗುಂಪು, ಒಂದಷ್ಟು ಜನಕ್ಕೆ ಸಮಾಧಾನ ಕೊಡುತ್ತೆ, ಕೆಲವು ಟೆಕ್ನಿಕ್ಸ್ ತುಂಬ ಹೆಲ್ಪ್ ಆಗುತ್ತೆ, ವಯಸ್ಸಾದವ್ರಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನನಗೆ ಈ ವಿಡಿಯೋ ಮೊನ್ನೆ ಮಾಡಿದ್ನಲ್ಲ, ಅವಾಗ ಇಬ್ಬರು ಫೋನ್ ಮಾಡಿದರು ನನಗೆ, ಅವ್ರು ಕೇಳಿಕೊಂಡ್ರು ಗುರುಜಿ ಆಡಿಯೋಲ್ಲಿ ಹಾಕ್ಬೇಡಿ ಅಂತ. ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಒಬ್ಬರು 20 ವರ್ಷ ಇದ್ದು ಅವರ ಆಸ್ತಿನೆಲ್ಲ ಬರ್ಕೊಟ್ಟಿದ್ದಾರೆ. ಬರ್ಕೊಟ್ಬಿಟ್ಟು ಸೆಟ್ ಆಗದೆ, ಮೊದಲು ತುಂಬ ಚೆನ್ನಾಗಿತ್ತು, ಈಗ ಅಲ್ಲೂ ಕೂಡ ಎಲ್ಲ ಅರಿಷಡ್ ವರ್ಗಗಳ ಆಟ ಆಡ್ತಾ ಇವೆ, ಅದ್ರ ಬಿಟ್ಟು ನಾನು ಹೊರಗಡೆ ಬಂದೆ, ಆಸ್ತಿನೂ ಕಳ್ಕೊಂಡು ಅಂತ ಹೇಳಿದ್ರು. ಇನ್ನೊಬ್ರು ಹೇಳಿದ್ರು ಅಲ್ಲಿ ದೊಡ್ಡದಾಗ ಆಸ್ತಿ ತೊಗೊಂಡು ಕಡಿಮೆ ರೇಟಲ್ಲಿ ಆಶ್ರಮ ಕಟ್ತಿ ಅಂತ ತೊಗೊಂಡು ಆಮೇಲೆ ಸ್ವಲ್ಪ ವರ್ಷ ಬಿಟ್ಕೊಂಡು ಲಾಭಕ್ಕೆ ಮಾರ್ಕೊಂಡ್ರು ಅಂದರು. ಇನ್ನೊಬ್ರು ಹೇಳಿ ಡೊನೇಷನ್ಸ್ ಎಲ್ಲ ಕೇಳ್ತಿರ್ತಾರೆ, ಕೊಡ್ಬೇಕು ನಾವು ಅಂದರು. ಇನ್ನು ಕೆಲವರು ಹೇಳಿದ್ರು ನಾವು ಎಷ್ಟು ಕೊಡ್ತೀವೋ ಅಷ್ಟೇ ಸಾಕು ಅಂದರು. ಸೊ ಇನ್ನು ಕೆಲವರು ಎಲ್ಲ ಕಡೆಯಿಂದ ಹಣವನ್ನು ಕಲೆಕ್ಟ್ ಮಾಡಿ ಅವ್ರು ಆರಾಮಾಗಿದ್ದಾರೆ ಅಂದರು. ಬೇಕಾಷ್ಟು ಈ ಥರ ಕಾಮೆಂಟ್ಸ್ ಬರ್ತಾ ಇರುತ್ತೆ, ಸ್ವಂತ ಅನುಭವವನ್ನು ಕೂಡ ನನ್ನ ಜೊತೆ ಹೇಳ್ಕೊಂಡಿದ್ದಾರೆ. ಅದೆಲ್ಲ ಮುಖ್ಯ ಅಲ್ಲ, ನಿನಗಿಷ್ಟ ಆದಾಗ ಅಲ್ಲಿ ಹೋಗ್ತಾ ಇರೋ ಬರ್ತಾ ಇರೋ, ದಟ್ ಈಸ್ ದಿ ಬೆಸ್ಟ್. ನೀನು ಅಲ್ಲೇ ಇರ್ತೀನಿ ಅಂದರೆ ಅಲ್ಲಿ ಹೆಂಗಿರುತ್ತೋ ಆ ಪರಿಸ್ಥಿತಿನ ಸ್ವೀಕಾರ ಮಾಡಿಕೊಂಡು ಅಲ್ಲೇ ಇರಬೇಕು. ಸೊ ಅಲ್ಟಿಮೇಟ್ಲಿ ರಿಮೆಂಬರ್, ಯು ಆರ್ ರೆಸ್ಪಾನ್ಸಿಬಲ್ ಫಾರ್ ಆಲ್ ಯುವರ್ ಸಫ್ರಿಂಗ್ಸ್ ಆ್ಯಂಡ್ ಜಾಯ್. ನಿನ್ನ ಸಂತೋಷಕ್ಕೆ, ನಿನ್ನ ದುಃಖಕ್ಕೆ ನೀನೇ ಕಾರಣ. ನಂದೇ ಸರಿ ಅನ್ನೋದು ಒಂದು ಭ್ರಮೆ. ಥ್ಯಾಂಕ್ ಯು.